ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು, ಮಂಡಿಗೆಗೆ 5,000 ವರ್ಷಗಳ ಇತಿಹಾಸ ಇದೆ ಮತ್ತು ಮಹಾಭಾರತದಲ್ಲೂ ಉಲ್ಲೇಖ ಆಗಿದೆ ಅಂತ. ಸೊ ಒಂದು ಹಿಸ್ಟಾರಿಕಲ್ ಡಿಶ್ನ ಇವತ್ತು ಟ್ರೈ ಮಾಡೋದಕ್ಕೆ ಬಂದಿದ್ದೀವಿ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಅನ್ಬಾಕ್ಸ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವು ಬೆಳಗಾವಿನಲ್ಲಿದ್ದೀವಿ. ಬೆಳಗಾವಿನಲ್ಲಿ ಕೋನ್ವಾಲ್ ಗಲ್ಲಿ ಎಕ್ಸಾಕ್ಟ್ ಲೊಕೇಶನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ. ಆ ಲೊಕೇಶನ್ನ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನೀವು ಈ ಜಾಗಕ್ಕೆ ಬರ್ಬೋದು. ಸೊ ಯಾವಾಗಲೂ ಮನಸ್ಸಲ್ಲೇ ಮಂಡಿಗೆ ತಿಂತಾಯಿದ್ವಿ, ಇವಾಗ ರಿಯಲ್ಲಾಗಿ ಮಂಡಿಗೆ ತಿನ್ನೋಣ ಅಂತ ಬಂದಿದ್ದೀವಿ. ಸೊ ಇವರಡಿ ಜಲ ಮನಸ್ಸಲ್ಲಿ ಮಂಡಿಗೆ ತಿನ್ನೋದು, ಸೊ ಎಲ್ಲರೂ ಕೇಳಿರ್ತೀರಾ, ಬಟ್ ಅದು ಅರ್ಥ ಎಷ್ಟೋ ಜನ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಇಲ್ಲಿ ಬೆಳಗಾವಿಗೆ ಬಂದಮೇಲೆ ಗೊತ್ತಾಗಿದ್ದು. ಸೊ ಮಂಡಿಗೆ ಅನ್ನೋದು ಒಂದು ಸ್ವೀಟು, ತುಂಬ ಪುರಾತನ ಹಿಸ್ಟ್ರಿ ಇದೆ. ಸೊ ಅದ್ರ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ಳೋಣ ಅವ್ರನ್ನೇ ಮಾತಾಡಿಸಿ. ಸೊ ನಾವು ಇವತ್ತು ಬಂದಿರೋ ಜಾಗ ಬಂದು ಆ ಮಂಡಿಗೆನ ಸೊ ಬೆಳಗಾವಿಗೆ ಇಂಟ್ರೊಡ್ಯೂಸ್ ಮಾಡಿದ್ದು. ಸೊ ಇಲ್ಲಿ ಅವರು ಉಡುಪಿಯಿಂದ ಬಂದು ಅದನ್ನು ಕಲಿತು ಮಹಾರಾಷ್ಟ್ರದಲ್ಲಿ, ಬೆಳಗಾವಿ ಮಹಾರಾಷ್ಟ್ರ ಬಾರ್ಡ್ರು, ಸೊ ಮಹಾರಾಷ್ಟ್ರದಲ್ಲಿ ಜಾಸ್ತಿ ಮಾಡ್ತಾರಂತೆ. ಸೊ ಅದನ್ನು ಕಲಿತು ಬೆಳಗಾವಿನಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದು, ಫಸ್ಟು ಕಮರ್ಷಿಯಲಾಗೆ ಲಾರ್ಜ್ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಿಂದ ಇವಾಗ ದೊಡ್ಡದಾಗೆ ಫುಲ್ ಫೇಮಸ್ಸು. ಸೊ ಇವತ್ತು ನಾವು ಕೃಷ್ಣಮೂರ್ತಿ ಸರಳಯಾಸ್ಗೆ ಬಂದಿದ್ದೀವಿ. ಸೊ ಇವರು ಫೇಮಸ್ಸು ಮಂಡಿಗೆ ಪ್ರಿಪರೇಷನಲ್ಲಿ. ಸೊ ಹೋಗೋಣ, ಓನರ್ನ ಮಾತಾಡ್ಸೋಣ, ಇದ್ರ ಬಗ್ಗೆ ಇನ್ನೂ ಡೀಟೇಲಾಗೆ ತಿಳ್ಕೊಳ್ಳೋಣ, ಆಮೇಲೆ ಮಂಡಿಗೆನ ಟೇಸ್ಟ್ ಮಾಡೋಣ, ಬನ್ನಿ. ಸರ್ ನಮಸ್ಕಾರ. ಸರ್ ನಮಸ್ಕಾರ. ಸರ್ ನಿಮ್ಮ ಹೆಸರು? ಸರ್ ನನ್ನ ಹೆಸರು ಪ್ರಭಾಕರ ಸರಳಾಯ ಅಂತ, ನನ್ನ ತಂದೆ ಹೆಸರು ಕೃಷ್ಣಮೂರ್ತಿ ಸರಳಾಯ ಅಂಥೇಳಿ. ನಾವು ಬೆಳಗಾವಿಗೆ ಇಲ್ಲಿ ತಂದೆಯವರು ಅಜ್ಜನ ಕಾಲದಿಂದಲೂ ಬಂದವರು, ನಾನು ಹುಟ್ಟಿ ಬೆಳೆದಿದ್ದೆ ಬೆಳಗಾವಿ. ನೀವು ಹುಟ್ಟಿ ಬೆಳೆದೇ ಬೆಳಗಾವಿ? ಬೆಳಗಾವಿ. ಸರ್ ಆಯಿತು. ಆಮೇಲೆ ಇದು ಈ ಮಂಡಿಗೆ ಸ್ವೀಟ್ ಇದೆಯಲ್ಲ, ಸೊ
ಇದು ಹಬ್ಬದಲ್ಲಿ ಎಲ್ಲ ಮಾಡ್ತಾ ಇದ್ರು ಮುಂಚೆ ಮನೆಗಳಲ್ಲಿ. ಆಮೇಲೆ ಇದನ್ನ ಒಂದು ಸೇಲ್ ಮಾಡಬೇಕು, ಕಮರ್ಷಿಯಲ್ ಆಗಿ ಒಂದು ಅಂಗಡಿಯಲ್ಲಿ ಸೇಲ್ ಮಾಡಿ ಲಾರ್ಜ್ ಕ್ವಾಂಟಿಟಿಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ ನಿಮ್ಮ ಫ್ಯಾಮಿಲಿ, ನಿಮ್ಮ ತಂದೆಯವರು. ಆಮೇಲೆ ಇದು ಮಂಡಿಗೆ ಬಗ್ಗೆ ಸ್ವಲ್ಪ ಹಿಸ್ಟ್ರಿ ತಿಳಿಸ್ಕೊಡಿ ಸರ್. ಅವಾಗಲೇ ನೀವು ಮಾತಾಡ್ಬೇಕಾದ್ರೆ ಹೇಳಿದ್ರಿ ಅದು ಪುರಾತನ ಹಿಸ್ಟ್ರಿ ಎಲ್ಲ ಇದೆ, ಹೇಗೆ ಬಂತು ಇತಿಹಾಸ ಅಂತ ಅದು ಸ್ವಲ್ಪ ತಿಳಿಸ್ಕೊಟ್ರೆ. ರೀಸೆಂಟ್ಲಿ ಇತಿಹಾಸ ಅಂದರೆ ಸಾಮಾನ್ಯವಾಗಿ ಇದು ಮಂಡಿಗೆ ಪದಾರ್ಥ ಮಹಾರಾಷ್ಟ್ರ ಭಾಗದ್ದು, ನಮ್ಮ ಕರ್ನಾಟಕ ಭಾಗದಲ್ಲಿ ತುಂಬ ಕಡಿಮೆ. ಮಹಾರಾಷ್ಟ್ರ ಭಾಗ ನಮಗೆ, ನಾವು ಬೆಳಗಾವಿ ಮಹಾರಾಷ್ಟ್ರ ಭಾಗ ಗಡಿಯಲ್ಲಿ ಇರೋದ್ರಿಂದ ಮಂಡಿಗೆ ಮಾಡಲಿಕ್ಕೆ ನಮ್ಮ ತಂದೆಯವರಾಗಲಿ ನಮ್ಮ ಅಣ್ಣಂದಿರಾಗಲಿ ಕಲ್ತರು, ವಿನ ನಾವೇ ಉಡುಪಿಯಲ್ಲಿದ್ದರೆ ಕಲೀಲಿಕ್ಕೆ ಸಾಧ್ಯ ಇರಲಿಲ್ಲ. ಇವತ್ತು ಸಹ ಉಡುಪಿಯಲ್ಲಿ ತುಂಬ ಜನ ಅಡುಗೆಯವರಿದ್ದಾರೆ, ಒಳ್ಳೊಳ್ಳೆ ಅಡುಗೆಯವರಿದ್ದಾರೆ, ಆದರೆ ಅವರು ಯಾರಿಗೂ ಮಂಡಿಗೆ ಬರೋದಿಲ್ಲ. ಸೊ ಇಲ್ಲಿಂದಲೇ ನಾವು ಯಾರಾದರೂ ಮಠದವರು ಯಾರಾದರೂ ಕರೆದ್ರು ನಾವು ಇಲ್ಲಿಂದವರಲ್ಲೇ ಹೋಗಬೇಕಾಗತ್ತೆ. ಅದು ಸಾಮಾನ್ಯ ಬಳ್ಳಾರಿಯಲ್ಲಿದ್ದಾರೆ ಸ್ವಲ್ಪ ಜನ, ಒಂದು ಎರಡು ಮೂರು ಫ್ಯಾಮಿಲಿ ಇದ್ದಾರೆ ಮಂಡಿಗೆ ಮಾಡೋರು ಇಲ್ಲಿ. ಅಂದರೆ ಇತಿಹಾಸ ಪ್ರಸಿದ್ಧ, ಇದಕ್ಕೆ ಸಂತ ಜ್ಞಾನದೇವರು ತಮ್ಮ ಬೆನ್ನ ಮೇಲೆ ಮಾಡಿ ಕಾಯಿಸಿ ಹಾಕಿದಂಥ ಅದಕ್ಕೆ ಹೆಸರಿದೆ. ಅದಕ್ಕೆ ಮಂಡಿಗೆ ಮಾಡಬೇಕಾದ್ರೆ ಕಬ್ಬಿಣದ ಬಾಣಲೆ ಅಂದರೆ ಮುಂಚೆ ಎಲ್ಲ ಕರದಲ್ಲಿ ಮಾಡ್ತಿದ್ರು, ಅದನ್ನು ಒಲೆ ಮೇಲೆ ಹೀಗೆ ಕಮಚಿ ಹಾಕ್ತಾರೆ. ಬೇರೆ ಯಾವುದೇ ಒಂದು ಸ್ವೀಟ್ ಇರಲಿ ನಿಮಗೆ ಅದನ್ನು ಬಾಣಲೆ ಆಗಲಿ ಇದು ಕರಿಯೋದಾಗಲಿ ಇದೆಲ್ಲ ಇದಕ್ಕೆ ಕರೀಲಿಕ್ಕಿಲ್ಲ, ಕಾಯಿಸಲಿಕ್ಕೆ ಇದು ಮಾತ್ರ. ಬೆನ್ನು ಹೀಗೆ ಉಲ್ಟಾ ಮಾಡಿ ಹಾಕಿಬಿಟ್ರೆ ಕಬ್ಬಿಣ ಬಾಣಲೆ, ಅದ್ರ ಮೇಲೆ ಕಾಯಿಸಿ ತೆಗಿಬೇಕು. ಹಾಗೆ ಒಂದು ಇದರಲ್ಲಿ ಇತಿಹಾಸದಲ್ಲಿ ಒಬ್ಬರು ನಮಗೆ ಲೆಕ್ಚರರ್ ಒಬ್ಬರು ಹೇಳಿದರು, ಮಹಾಭಾರತ ಯುದ್ಧ ಮುಗಿದು ಸ್ವಲ್ಪ ಸಮಯದಲ್ಲಿ ನಮ್ಮ ಧರ್ಮರಾಜನವರದ ಆಸ್ಥಾನದಲ್ಲಿ ಏನೋ ಒಂದು ವಿಷಯ ನಡೆದಾಗ ಕೃಷ್ಣ ಪರಮಾತ್ಮ ಬಾಯಿಂದಲೂ ಈ ವಿಷಯ ಬಂದಿದ್ದಿದೆ, ಧರ್ಮರಾಜರ ಹತ್ರ ಮಾತಾಡಿದ್ದಿದೆ. ಏನಂತಂದರೆ ನಾಳೆ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಮಂಡಿಗೆ ಮಾಡಿಸೋಣ ಅಂಥೇಳಿ. ಆವಾಗ ಧರ್ಮರಾಜನಿಗೂ ಆಶ್ಚರ್ಯ ಆಗುತ್ತೆ, ಏನಪ್ಪ ಮಂಡಿಗೆ ಅಂದರೆ ಅಂತ. ಆವಾಗ ಕೃಷ್ಣ ಅಲ್ಲಿ ಆ ಮಂಡಿಗೆ ಬಗ್ಗೆ ಉಲ್ಲೇಖನ ಮಾಡಿದ್ದಿದೆ ಇತಿಹಾಸ ಬದಲು. ಆವಾಗಿಂದಲೂ ಅದಕ್ಕೆ ಇತಿಹಾಸ ಬರ್ತದೆ, ಅದಕ್ಕಿಂತ ಮೊದಲದು ಗೊತ್ತಿಲ್ಲ ನಮಗೆ ಸಹ. ನಮ್ಮ ತಂದೆಯವರೆಲ್ಲ ಇಲ್ಲಿ ಬಂದು ಕಲ್ತದ್ದೇ ವಿನಃ ನಾವು ಅಲ್ಲಿ ಬರುವಾಗ ಕಲ್ತ್ಕೊಂಡು ಬಂದದ್ದಲ್ಲ, ಬೆಳಗಾವಿಗೆ ಬಂದು ಕಲ್ತದ್ದೇ ಇದು. ಮರಾಠಿಯಲ್ಲಿ ಹೆಚ್ಚು ಇದಕ್ಕೆ ಬರದೆ ಅಂದರೆ ಮನಸ್ಸಿನಲ್ಲಿ ಮಂಡಿಗೆ ತಿನ್ನಬೇಡ ಅಂತ ಒಂದು ಗಾದೆ ಮಾತಿದೆ, ಹಾಗೆ ಮರಾಠಿಯಲ್ಲೂ ಇದೆ ಅದು, ಮನಾತ್ಲೆ ಮಾಂಡೆ ಕೌನಕ ಅಂತೇಳಿ. ಅಂದರೆ ಏನೋ ವಿಷಯ ನೆನಪಾಗಿ ನೆಗಾಡ್ಕೊಂಡು ಬಿಡ್ತೇವೆ, ಅದಕ್ಕೆ ಏನಪ್ಪ ಅದು ವಿಷಯ ಹೇಳು ಅಂತ. ಅದಕ್ಕೆ ಮನಸ್ಸಿನಲ್ಲಿ ಮಂಡಿಗೆ ತಿನ್ನಬೇಡ ಅಂದರೆ ನಮಗೂ ಹೇಳೋ ಗೊತ್ತಾಗಲಿ ಅಂತೇಳಿ. ಹಾಗೆ ಸಂತ ಜ್ಞಾನದೇವರು ತಮ್ಮ ಬೆನ್ಮೇಲೆ ಮಾಡಿ ಹಾಕಿದಂಥ ಮಂಡಿಗೆ ಇದು. ಸೊ ಅದಕ್ಕೆ ಹೆಸರು ಇತಿಹಾಸದಲ್ಲಿ ಅದು ಮಂಡಿಗೆ ಮಾಡಬೇಕಾದರೂ ಈಗ ಅವರಿಗೆ ವಿಶೇಷ ಅಂದರೆ ಅಗ್ನಿದೇವರದ ಒಂದು ಅನುಗ್ರಹ ಇತ್ತು. ಸೊ ಅವರು ಹೀಗೆ ಬಗ್ಸಿ ಕೊಂಚಿ ನಿಂತರೆ ನಾಲಿಗೆ ಹೊರಗೆ ಹಾಕಿದರೆ ಬೆನ್ನ ಮೇಲೆ ಎಲ್ಲ ಉರಿ ಬೆಂಕಿ ಬರೋದು. ಸೊ ಆ ಬೆಂಕಿ ಮೇಲೆ ಅದು ಮಂಡಿಗೆಯನ್ನು ಕಾಯಿಸಿ ಹಾಕ್ತಿದ್ರು, ನಾವು ರೊಟ್ಟಿ ಮಾಡಿದಾಗ ರೊಟ್ಟಿ ಎಲ್ಲ ಮಾಡಿದ ಹಾಗೆ. ಸೊ ಅದಕ್ಕೆ ಮಂಡಿಗೆ ಇತಿಹಾಸ ಬರ್ತದೆ ಸರ್. ಆಮೇಲೆ ಇದು ಆ ಮಂಡಿಗೆ ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳು, ಸೊ ಯಾವ ಥರ ಮಾಡ್ತೀವಿ? ಅದಕ್ಕೆಂದರೆ ಒಂದು ಮೇನ್ ಅಂದರೆ ರವಾ ಪಿಟ್ಟೆ ಅಂತೇಳಿ. ರವಾ ಪಿಟ್ಟೆ ಅಂದರೆ ಗೋಧಿ ಹಿಟ್ಟದು. ಗೋಧಿಯನ್ನು ಇಲ್ಲಿ ಕೆಲವು ಹೆಂಗಸರೆಲ್ಲ ಇದ್ದಾರೆ ನಮ್ಮ ಮನೆ ಹತ್ರನೇ, ಅವರೆಲ್ಲ ಕೈಯಲ್ಲೇ ಬೀಸ್ತಾರೆ ಅದನ್ನು. ಕೈಯಲ್ಲೇ ಬೀಸಿಬಿಟ್ಟು ಅದರಲ್ಲಿ ಸಣ್ಣ ರವೆ ದೊಡ್ಡ ರವೆ ಎರಡು ಬೇರೆ ಬೇರೆ ಮಾಡ್ತಾರೆ, ಹಿಟ್ಟು ಬೇರೆ ಬರುತ್ತೆ. ಸೊ ಆ ಸಣ್ಣ ರವೆ ಮತ್ತು ಆ ಹಿಟ್ಟನ್ನು ಸೇರಿಸಿಬಿಟ್ಟು ಮಂಡಿಗೆ ಮಾಡ್ತೇವೆ. ಅದೇ ಹಿಟ್ಟಲ್ಲಿ ಶೇಮಿಗೆ ಸಹ ಮಾಡ್ತೇವೆ, ಹಾಗೆ ಶೇಮಿಗೆ ಪಾಯಸಕ್ಕೆ ಮಾಡುವಂಥ ಶೇಮಿಗೆ ಇದರಲ್ಲಿ ಮಾಡೋದು. ಅದು ತುಂಬ ಕಷ್ಟ ಅಂತ ಕಷ್ಟ ತುಂಬ ಕಷ್ಟ ಕೆಲಸ ಅದು ಸರ್. ಗೊತ್ತಿದ್ದವರು ಅನುಭವಿಸ್ರಷ್ಟೇ ಮಾಡ್ಬೋದು, ಈಗಿನ ಜನ್ರೇಷನಿಗೆ ಮೋಸ್ಟ್ಲಿ ಬರಲಿಕ್ಕಿಲ್ಲ, ಎಲ್ಲ ಮರ್ತೋಗಿದ್ದಾರೆ, ಎಲ್ಲರೂ ಮರ್ತುಬಿಟ್ಟಿದ್ದ. ಅಂದರೆ ಕಾರಣ ಅಷ್ಟೇ, ಪುರುಷತೆ ಇಲ್ಲ ಯಾರಿಗೂ ಮಾಡಲಿಕ್ಕೆ, ಮತ್ತು ಅದ್ರ ಬಗ್ಗೆ ಆಸಕ್ತಿ ಇಲ್ಲ. ಈಗಿನೆಲ್ಲ ಜಂಕ್ ಫುಡ್ ಎಲ್ಲ ಬರಲಿಕ್ಕೆ ಹೋಗಿ ಈ ಇದೆಲ್ಲ ಮರಿತಾ ಇದ್ದಾರೆ. ಹಾಗೆ ಏನೋ ನಮ್ಮ ಫ್ಯಾಮಿಲಿಯಲ್ಲಿ ನಡ್ಕೊಂಡು ಬಂದಿದೆ, ಇದ್ದಿದೆ, ನಡೀತಾ ಇದೆ, ಮಾಡ್ಕೊಂಡು ಬಂದಿದ್ದೇವೆ. ಇದನ್ನು ನಮ್ಮ ತಂದೆಯವರು ಮೊದಲು ಎಲ್ಲ ಹಬ್ಬ ಹರಿದಿನಗಳು ಬಿಟ್ಟರೆ ಮದುವೆಗೆ ವರಪೂಜೆಗೆ ಮಂಡಿಗೆ ಮಾಡ್ತಾರೆ. ಮದುವೆಗೆ ಕಂಪಲ್ಸರಿ. ಇಲ್ಲಿ ಕರ್ನಾಟಕ ಭಾಗದಲ್ಲಿ ರಾಮಣ್ಣರ ಮದುವೆ ಆದರೆ ಹಿಂದಿನ ದಿವಸ ರಾತ್ರಿ ಪೂಜೆ ಒಂದಿರ್ತದೆ, ವರಪೂಜೆ ಅಂತೇಳಿ. ಆ ಅದಕ್ಕೆ ಮಂಡಿಗೆ ಆಗಲೇಬೇಕು ಅವರಿಗೆ. ಸೊ ಆ ಮಂಡಿಗೆ ಅದು ಬಿಟ್ಟರೆ ಗೌರಿ ಅಷ್ಟಮಿಗೆ, ಗಣಪತಿ ಸಮಯದಲ್ಲಿ ಗೌರಿ ಅಷ್ಟಮಿಗೆ ಅವ್ರ ಮನೆಯಲ್ಲಿ ಮಂಡಿಗೆ ಮಾಡೋದು, ಗೌರಿಗೆ ಅಂದ್ರ ಮಾಡಿ ಹಾಕಬೇಕು ಮಂಡಿಗೆದು. ಸೊ ಅದೊಂದು ಇತಿಹಾಸ ಇದೆ ಅದಕ್ಕೆ. ಸೊ ಹಾಗಾಗಿ ಅದು ಬೇರೆ ದಿನಗಳು ಯಾರೂ ಮಾಡ್ತಿರಲಿಲ್ಲ. ಕಾರಣ ಒಂದೇ, ಮಾಡೋದು ತುಂಬ ಕಷ್ಟ ಅಂತೇಳಿ. ಬೆಳಗಿನ ಜಾವ ಮಾಡಲಿಕ್ಕೆ ಕಾರಣ ಅಂದರೆ ಮಧ್ಯಾಹ್ನ ಬಿಸಿಲಿಗೆ ಹಿಟ್ಟು ಹುಳಿ ಬಂದುಬಿಟ್ರೆ ಮತ್ತೆ ಮಂಡಿಗೆ ಮಾಡಲಿಕ್ಕೆ ಆಗೋದಿಲ್ಲ, ಅದು ಹರಿದೋಗುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಬೇಗ ಮುಗಿಸಿಬಿಡೋದು ಅಂಥೇಳಿ. ಬೇಗ ಮಾಡಿದರೆ ಅನುಕೂಲ, ತಡ ಆದರೆ ಬಂದಂಗೆ ಬರ್ತದೆ, ಹರಿದು ಹೋಗುತ್ತೆ. ಸುಮ್ಮನೆ ನಾವು ಮಂಡಿಗೆ ಮಾಡಿದ್ದೇವೆ ಅಂತೇಳಿ ಹೇಳಬೇಕಷ್ಟೇ. ಹಾಗೆ ಸರ್, ಆಮೇಲೆ ಇದು ಮಂಡಿಗೆ ಇವಾಗ ಯಾರಾದರೂ ತೊಗೊಬೇಕು ಅಂದರೆ ಯಾವ ಥರ ನಿಮ್ಮ ಹತ್ರ? ಸಾಮಾನ್ಯವಾಗಿ ನಮಗೆ ಪರಿಚಯ ಇದ್ದಂಗೆ ನಮ್ಮ ಮನೆಗೆ ಜನರು ಎಲ್ಲ ಬರ್ತಾರೆ, ಮತ್ತು ಯಾರಾದರೂ ಫೋನಲ್ಲಿ ಹೇಳಿದರೆ ನಾವು ಕೊರಿಯರು ಮಾಡ್ತೇವೆ, ಬೇರೆ ಯಾವ ಊರಿಗೆಲ್ಲ ಕಳಿಸಿ, ಅದಕ್ಕೆ ಸೌಕರ್ಯ ಇದ್ದರೆ ಆ ಊರಿಗೆಲ್ಲ ಕಳಿಸ್ಕೊಡ್ತೇವೆ. ಹಾಗೆ ಅಂದರೆ ನೀವು ಅಂಗಡಿ, ಬೇರೆ ಯಾವ ಅಂಗಡಿಗಳಿಗೂ ನಾವು ಕೊಡೋದಿಲ್ಲ, ನಮ್ಮ ಮನೆಗೆ ಬಂದು ತೊಗೊಂಡು ಹೋಗ್ತಾರೆ, ನಾವು ಮನೆಯಲ್ಲಿ ಮಾಡೋದು. ಹಾಗೆ ಅಂತ ಇಲ್ಲಿ ಬೇರೆ ಒಂದು ಎರಡು ಮೂರು ಫ್ಯಾಮಿಲಿ ಇದೆ ನಮ್ಮ ಹತ್ರ ಸಂಬಂಧಿಗಳೇ, ಅವರೆಲ್ಲ ಬೇರೆ ಅಂಗಡಿಗೆಲ್ಲ ಕೊಡ್ತಾರೆ, ಅವರು ಮಾಡ್ತಾರೆ. ಸರಿ, ಆಮೇಲೆ ಇದು ಎಷ್ಟು ದಿನ ಇಟ್ಟು ತಿನ್ಬೋದು ಮಂಡಿಗೆಯನ್ನು? ನೀವು ಸಾಮಾನ್ಯವಾಗಿ ಒಂದು ತಿಂಗಳು ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ, ಆಚೆ
ಆದರೆ ನಾವು ಕಸ್ಟಮರ್ ಆದರೂ ಯಾವ ಹೇಳಬೇಕಾದ್ರೆ 15 ದಿವಸ ಅಂತ ಅಷ್ಟೇ ಹೇಳ್ತೇವೆ. ತುಂಬನೇ ಹೆಚ್ಚು ಹೇಳಿ ಅದನ್ನು ರುಚಿ ಕೆಡಿಸೋದ್ರಲ್ಲಿ ಅರ್ಥ ಇಲ್ಲ. ನಮ್ಮ ಮಂಡಿಗೆ ವಿದೇಶದಲ್ಲಿ ತೊಗೊಂಡು ಹೋದವರು 1 ವರ್ಷ ಇಟ್ಟು ತಿಂದವರು ಇದ್ದಾರೆ, ಬೆಳಗಾಂ ಕಸ್ಟಮರ್ಸೇ ಇದ್ದಾರೆ. ಅವರೇ ಹೇಳುವಾಗ ನಮಗೆ ಆಶ್ಚರ್ಯವೇನ, ನಮ್ಗೆ ಗೊತ್ತಿಲ್ಲ, ನಾವು ನೋಡಲಿಲ್ಲ, ಅವ್ರು ಹೇಳಿದ್ದು ಗೊತ್ತು ನಮ್ಗೆ. ಅದೇ ಫ್ರಿಡ್ಜಲ್ಲಿ ಇಟ್ಕೊಂಡು ತಿಂತಾರೆ, ಫ್ರಿಡ್ಜಲ್ಲಿ ಇಟ್ಟು ತಿನ್ನು. ಅಲ್ಲಿ ಎಲ್ಲ ಫ್ರಿಡ್ಜ್ಗಳು ನಮ್ಗಿದ್ರು ತುಂಬ ಚೆನ್ನಾಗಿರೋ ಫ್ರಿಡ್ಜ್ಗಳು. ಅವರು 1 ಗಂಟೆ ಮೊದಲೇ ಹೊರಗಡೆ ತೆಗೆದಿಟ್ಬಿಟ್ಟು ಮತ್ತೆ ಸ್ವಲ್ಪ ಓವನ್ನಲ್ಲಿ ಬಿಸಿ ಮಾಡಿಬಿಟ್ಟು ತಿಂತಾರೆ. ಹಾಗೆ ಮಂಡಿಗೆಗೆ ಅದನ್ನು ಪುಡಿ ಮಾಡಿ ಹಾಲು ಹಾಕೊಂಡು ತಿನ್ಬೋದು, ಇಲ್ಲಾಂದ್ರೆ ಹಾಗೆ ಸಹ ತಿನ್ಬೋದು, ಹಾಗೆ ಸಹ ತಿನ್ಬೋದು, ಚೆನ್ನಾಗಿರುತ್ತೆ. ಇದೆಲ್ಲೂ ಅಷ್ಟೇ ಅಲ್ಲ, ಸೇಮ್ ಈ ಹೋಳಿಗೆ ತರ ಮಾಡೋ ವಿಧಾನದಲ್ಲಿ ಹೋಳಿಗೆಗೆ 1 ಕಣಕಕ್ಕೆ 1 ಹೂರ್ಣ ಹಾಕ್ತೇವೆನ, ಇದಕ್ಕೆ 2 ಕಣಕಕ್ಕೆ 1 ಹೂರ್ಣ, ಹಾಗೆ ಅಷ್ಟೇ ಇದೆ ವ್ಯತ್ಯಾಸ. ಮತ್ತೆ ಆ ಹೊಲಿಗೆ ಸ್ಟಿಚ್ಚು ಅದು ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಮಂಡಿಗೆ ನಿಮಗೆ ಹರಿದು ಹೋಗುತ್ತೆ, ಬರೋದಿಲ್ಲ, ಹೂರ್ಣನೇ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಅವಾಗ ನೀವು ಮಂಡಿಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಅದೇ ವಿಶೇಷ, ಅದರಲ್ಲಿ ಎಕ್ಸ್ಪೀರಿಯನ್ಸ್ ಅನುಭವದ ಮೇಲೆ ಅದು ಹೋಗಿ. ಸರಿ ಸರ್, ಥ್ಯಾಂಕ್ ಯು, ತುಂಬಾ ಇನ್ಫಾರ್ಮೇಶನ್ ಕೊಟ್ರಿ. ಯಾರಿಗೂ ಗೊತ್ತಿಲ್ಲ ಇದ್ರ ಬಗ್ಗೆ. ಅದು ಸಾಮಾನ್ಯ ಗೊತ್ತಿಲ್ಲ ಅಂತಂದ್ರು ನಿಮ್ಮ ಕೆಲವು ಭಾಗದವ್ರು ಗೊತ್ತಿದೆ, ಈಗ ಮಾಡೋ ವಿಧಾನ ಗೊತ್ತಿಲ್ಲ. ನಾವು ಕೂಡ ಟೇಸ್ಟ್ ಮಾಡ್ತೀವಿ. ನಮಸ್ಕಾರ. ಸೊ ಇನ್ಫಾರ್ಮೇಷನ್ ಎಲ್ಲ ತಿಳ್ಕೊಂಬಂದ್ರಿ. ಈಗ ಟೇಸ್ಟ್ ಮಾಡೋ ಸಮಯ. ಮಂಡಿಗೆ ಕೊಟ್ಟಿದ್ದಾರೆ, ಅದನ್ನು ಕಟ್ ಮಾಡಿ ಕೊಟ್ಟಿದ್ದಾರೆ. ಸೊ ಉದ್ದುದ್ದ ಬರುತ್ತೆ, ಇಷ್ಟು ಉದ್ದುದ್ದ, ಅದು ಆರಂಭದಲ್ಲೇ ಫುಲ್ಲು ಗರಿ ಗರಿಯಾಗಿದೆ ಮುಟ್ಟೋದಕ್ಕೆ. ಆಮೇಲೆ ಇದೆಲ್ಲನು ಆ ಒಳಗಡೆ ಹೂರ್ಣ ಕರಗಿರೋದು, ಸಕ್ಕರೆ ಮುರಿಲ್ಲ. ಹಾಂ ಹಾಂ, ಲೇಯರ್ ಲೇಯರ್ ಆಗಿಬರುತ್ತೆ. ಅದ್ಭುತ ಊಟ. ಇಷ್ಟು ದಪ್ಪ ಇಟ್ಟಿದ್ದು ಒಳಗಡೆ, ಅದು ಸಕ್ಕರೆ ಹೂರ್ಣ, ಏಲಕ್ಕಿ ಪುಡಿ ಅದೆಲ್ಲ ಹಾಕಿರ್ತಾರೆ. ಬಟ್ ಆ ಊಟ ಸಿಗೋದಿಲ್ಲ, ಅದು ಫುಲ್ ನೀಟಾಗಿ ಹಾಗೆ ಮೆಲ್ಟ್ ಆಗ್ಬಿಟ್ಟಿರುತ್ತೆ. ಮೇಲ್ಗಡೆ ಕನಕ ಏನಿರುತ್ತಲ್ಲ ಅದರಲ್ಲಿ ಸೇರ್ಕೊಂಬಿಟ್ಟಿರುತ್ತೆ, ಅದ್ರದ್ದು ಒಳಗಡೆ ಕ್ರಿಸ್ಟಲೈಸ್ ಆಗಿರ್ತದೆ ಸಕ್ಕರೆದು, ಅದ್ರದ್ದು ಆ ಕರುಮ್ ಕರುಮ್ ಅಂತ ಆ ಸಿಹಿ. ಸಿಹಿ ಅಂದರೆ ತುಂಬಾ ಜಾಸ್ತಿ ಇಲ್ಲ, ಮಕ್ಕಳು ಕೊಡಿಯುತ್ತೆ ಅಂತಾರಲ್ಲ ಆ ಥರ ಎಲ್ಲ ಪರ್ಫೆಕ್ಟ್ ಆಗಿದೆ. ಆರಾಮಾಗಿ ಎರಡು ತಿನ್ಬಿಡ್ಬೋದು ಒಬ್ಬರು. ಸೊ ಹಾಗೇನೂ ತಿನ್ಬೋದು, ಇಲ್ಲಾಂದರೆ ಹಾಲು ಹಾಕ್ಕೊಂಡು ಕೂಡ ತಿನ್ಬೋದು. ಸೊ ಸೇಮು ಹೋಳಿಗೆ ಥರನೇ ಅಥವಾ ಚಿರೋಟಿ ಸಿಮಿಲರ್ ಆಗಿ, ಬಟ್ ಟೇಸ್ಟಲ್ಲಿ ಅದಕ್ಕಿಂತ ಇದಕ್ಕೆ ತುಂಬಾ ಡಿಫ್ರೆನ್ಸ್ ಇದೆ. ಮಾಡೋ ಪ್ರೋಸೆಸ್ ಅಂತೂ ಸಖತ್ತು ಡಿಫ್ರೆಂಟು, ಅದೆಲ್ಲ ಈಸಿಯಾಗಿ ಮಾಡಿಬಿಡ್ತಾರೆ, ಇದು ಕಷ್ಟ. ಬೆಳಗಿನ ಜಾವನೇ ಶುರು ಮಾಡ್ತಾರಂತೆ. ಸೊ ನಾವು ಒಂದು 7 ಗಂಟೆಗೆ ಬಂದ್ವಿ ಪ್ರಿಪ್ರೇಷನ್ ನೋಡೋಕ್ಕೆ. ಹಿಟ್ಟು ಕಲಿಸೋದು ಅದೆಲ್ಲ ನೋಡಬೇಕು ಅಂದರೆ ಬೆಳಗಿನ ಜಾವ ಒಂದು 3 ಗಂಟೆಗೆ ಬರಬೇಕು, ಯಾವಾಗಿಂದನೇ ಶುರು ಆಗುತ್ತೆ ಎಲ್ಲ ಪ್ರೋಸೆಸ್ಸು. ಆ ಥರ ಟೇಸ್ಟ್ ಮಾತ್ರ ಅದ್ಭುತವಾಗಿದೆ. ಪಿಕ್ ಆಗ್ತಾ ಇರುತ್ತೆ ನೀಟಾಗೆ ಆ ಕ್ರಿಸ್ಪಿನೆಸ್ಸು, ಕರುಮ್ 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 ಅಂತ. ನಾರ್ಮಲಾಗಿ ಬೆಳಗಾವಿ ಬಂದಿದ ತಕ್ಷಣ ಎಲ್ಲರೂ ಕುಂದ ಸ್ವೀಟ್ನ ಟ್ರೈ ಮಾಡೇ ಮಾಡ್ತಾರೆ. ಬಟ್ ಇದು ಇಲ್ಲಿರೋರಿಗೆ ಲೋಕಲ್ಸಲ್ಲಿ ಗೊತ್ತು ಅಷ್ಟೇ, ಆಚೆ ಇರೋರಿಗೆ ಸ್ವಲ್ಪ ಜನಕ್ಕೆ ಗೊತ್ತು, ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ಇವಾಗ ಗೊತ್ತಾದರೆ ಬಂದಾಗ ಈ ಜಾಗಕ್ಕೆ ವಿಸಿಟ್ ಮಾಡಿಬಿಟ್ಟು ಒಂದಷ್ಟು ಪಾರ್ಸಲ್ ತೊಗೊಂಡು ಹೋಗ್ಬೇಕು, ತಿನ್ಬಿಟ್ಟು ಆಮೇಲೆ ಪಾರ್ಸಲ್ ತೊಗೊಂಡು ಹೋಗ್ಬೇಕು, ಮಿಸ್ಸೇ ಮಾಡಿಬಿಡಿ, ಬರಲೇಬೇಕು. ಆಮೇಲೆ ಇನ್ನೂ ತುಂಬ ದೂರ ಇದ್ದೀರಾ, ಬರೋಕ್ಕಾಗಲ್ಲ ಅಂದರೆ ಅವ್ರು ಹೇಳಿದ್ರಲ್ಲ ಕೊರಿಯರ್ ಕೂಡ ಮಾಡ್ತಾರೆ, ಕೊರಿಯರ್ ಫೆಸಿಲಿಟಿ ಇದ್ದರೆ ನಿಮ್ಮ ಊರಿಗೆ ಕೊರಿಯರ್ ಕೂಡ ಮಾಡ್ತಾರೆ. 15 ದಿವಸ ಇಟ್ಕೊಂಡು ತಿನ್ಬೋದಂತೆ, ಒಬ್ಬೊಬ್ಬರು ಇನ್ನೂ ಜಾಸ್ತಿ ದಿವಸ ಇಟ್ಕೊಂಡು ತಿಂತಾರೆ ಫ್ರಿಡ್ಜಲ್ಲಿ ಇಟ್ಟು ಬಿಸಿ ಮಾಡಿಕೊಂಡು ಆ ಥರ. ಸೊ ಒಟ್ಟಲ್ಲಿ ಮಸ್ಟ್ ಟ್ರೈ ಡಿಶ್ಶು, ಒಂದ್ಸಲ ಟ್ರೈ ಮಾಡಲೇಬೇಕು. ಸೊ ಈಗ ನೆಮ್ಮದಿಯಾಗೆ ತಿನ್ನಬೇಕು. ಹರ್ಷ ಕೂಡ ಆ ಕಡೆ ಕಾಯ್ತಾ ಇದ್ದಾರೆ, ಕ್ಯಾಮ್ರಾ ಕೈಯಲ್ಲಿ ಇಟ್ಕೊಂಡು ನೋವು ಹೋಗ್ತಾ ಇದೆ, ಬೇಗ ತಿನ್ನು ನಾನು ತಿನ್ನಬೇಕು ಅಂತ. ಇಬ್ಬರು ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ, ಒಂದು ಸಣ್ಣ ಬ್ರೇಕ್ ಅನ್ನೋದಲ್ಲ. ಫೈನಲಿ ಅದ್ಭುತವಾದ ಮಂಡಿಗೆ ತಿನ್ಕೊಂಡು ಆಚೆ ಬಂದ್ವಿ. ಸೊ ನೀವು ತಿಂದಿದ್ದೀರಾ ಕಮೆಂಟ್ ಮಾಡಿ ಆಲ್ರೆಡಿ ತಿಂದಿದ್ರೆ, ತಿಂದಿಲ್ಲ ಅಂದರೆ ಇದೇ ಫಸ್ಟ್ ಟೈಮು ಅದ್ರ ಬಗ್ಗೆ ತಿಳ್ಕೊತಾ ಇರೋದು ಅಂದರೆ ಅದನ್ನು ಕಮೆಂಟ್ ಮಾಡಿ, ನಾವು ಫಸ್ಟ್ ಟೈಮ್ ಇವಾಗಲೇ ಗೊತ್ತಾಗಿದ್ದು ಅಂತ. ಸೊ ಅವಾಗ ನಮ್ಗೆ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಇದು ಆಲ್ರೆಡಿ ಗೊತ್ತಿತ್ತು, ಎಷ್ಟು ಜನಕ್ಕೆ ಗೊತ್ತಿಲ್ಲ ಅಂತ. ಸೊ ನಮಗೂ ಬೆಳಗಾವಿ ಬಂದಮೇಲೆ ಗೊತ್ತಾಗಿದ್ದು, ಸೊ ಇಷ್ಟೊಂದು ಇಷ್ಟು ಇದೆ ಅಂತ ಎಲ್ಲನೂ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ನಾನು ಆವಾಗಲೇ ಹೇಳಿದೆ. ಜಾಸ್ತಿ ತಿನ್ಬೋದು, ಒಂದು 2-3 ತಿನ್ಬೋದು. ಇದು ಹೆವಿ ಅನ್ಸೋ ಥರ ಫುಲ್ಲು ಸಿಹಿ ಸಿಹಿ, ಜಾಸ್ತಿ ಸಿಹಿ ಅಂತ ಅನಿಸೋದಿಲ್ಲ, ಲೈಟಾಗಿರುತ್ತೆ. ಇನ್ನೂ ಹಾಲು ಮಿಕ್ಸ್ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಮಾಡೋ ಪ್ರಿಪ್ರೇಷನ್ ಮಾತ್ರ ಅದ್ಭುತವಾಗಿತ್ತು ನೋಡಿದಾಗ. ಅದು ಹಿಂಗೆ ಮಾಡ್ತಾರಲ್ಲ ಮಿಕ್ಸ್, ಅಗ್ಲ ಮಾಡ್ತಾರಲ್ಲ, ಸೊ ರುಮಾಲಿ ರೊಟ್ಟಿ ಮಾಡೋ ಸ್ಟೈಲು, ಅದು ಸೂಪರು. ಮತ್ತು ಲಾಂಗ್ ಪ್ರೋಸೆಸ್ಸು, ಬೆಳಗ್ಗೆ ಶುರು ಆಗುತ್ತೆ ಆಲ್ರೆ. ಆ್ಯಕ್ಚುಲಿ ನಾವು 3 ಗಂಟೆಗೆ ಬರಬೇಕಾಯಿತು ಬೆಳಗಿನ ಜಾವ, 3 ಗಂಟೆಗೆ ಬಂದರೆ ಅವಾಗ ಎಲ್ಲ ಪ್ರಿಪ್ರೇಷನ್ ಇಟ್ಟು ಕಲಿಸೋದು ಅದೆಲ್ಲ ನಡೆಯುತ್ತೆ. ಇವತ್ತು ಬೆಂಗಳೂರಿಗೆ ಹೋಗ್ಬೇಕು, 3 ಗಂಟೆಗೆ ಎದ್ದುಬಿಟ್ರೆ ಆಮೇಲೆ ಕಾರ್ ಓಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಅವರು ಹೇಳಿದ್ರು, ಇಲ್ಲ ಪರವಾಗಿಲ್ಲ 7 ಗಂಟೆಗೆ ಬನ್ನಿ, ಆವಾಗಲೂ ಮಾಡ್ತಾ ಇರ್ತೀವಿ ಅಂತ. ಸೊ ಅವಾಗ ಬಂದು ಎಲ್ಲ ನೀಟಾಗಿ ತೊಗೊಂಡ್ವಿ,
ಆಮೇಲೆ ಇನ್ನೂ ಆಮೇಲೆ ಕುತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ತುಂಬ ಇನ್ನೂ ತುಂಬ ವಿಷಯ ಗೊತ್ತಾಯಿತು. ತುಂಬ ದೊಡ್ಡ ದೊಡ್ಡವರೆಲ್ಲ ಬಂದು ಇಲ್ಲಿ ತಿಂದಿದ್ದಾರೆ, ಟೇಸ್ಟ್ ಮಾಡಿದ್ದಾರೆ, ತರ್ಸ್ಕೊತಾಯಿದ್ರು ಎಲ್ಲ ಬೆಂಗಳೂರಿಗೆ ಅಂತ. ಸೊ ಆಮೇಲೆ ಜಪಾನಿಂದ ಎಲ್ಲ ಬಂದು ವೀಡಿಯೋ ಶೂಟ್ ಮಾಡಿದ್ದಾರೆ. ತುಂಬ ಎಲ್ಲ ಲ್ಯಾಂಗ್ವೇಜಸ್ ಅವರು ಬಂದಿದ್ದಾರೆ, ದೊಡ್ಡ ದೊಡ್ಡ ಟಿ ವಿ ಚಾನಲ್ಸು, ಮ್ಯಾಗ್ಝೀನ್ಸ್ ಎಲ್ಲರೂ ಬಂದಿದ್ದಾರೆ. ಸೊ ನಾವು ನಮ್ಮ ಕನ್ನಡದಲ್ಲಿ ಯಾವುದು ನೋಡಿರಲಿಲ್ಲ ಅಷ್ಟೊಂದು ಇದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಆಗಲಿ ಏನೂ, ಒಂದು ಸ್ವಲ್ಪ ದೊಡ್ಡದಾಗೇ ಮಾಡಿರೋದು. ಸೊ ಒಂದು ಚಿಕ್ಕ ಚಿಕ್ಕ ಆರ್ಟಿಕಲ್ಸ್ ಎಲ್ಲ ನೋಡಿದ್ವಿ. ಸೊ ಇವಾಗ ನೆಕ್ಸ್ಟು ನಮ್ಮೂರು ಒಂದು ದೊಡ್ಡ ದೊಡ್ಡ ಚಾನೆಲ್ಸ್ ಎಲ್ಲ ಬಂದು ಕವರ್ ಮಾಡಲಿ ಅಂತ ನಾವು ಕೇಳ್ಕೊತೀವಿ, ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತಾಗಲಿ ಅಂತ. ಆಮೇಲೆ ನಿಮಗೂ ಅಷ್ಟೇ, ಮಂಡಿಗೆ ತಿನ್ನಬೇಕು ಅಂದರೆ ಸೊ ಇಲ್ಲೇ ಇದ್ದರೆ ಬಂದು ಇಲ್ಲೇ ತೊಗೊಂಡು ಹೋಗ್ಬೋದು, ಅಥವಾ ದೂರ ಇದೆ ಬೆಂಗಳೂರಲ್ಲಿ ಇದ್ದೀರಾ ಅಲ್ಲಿ ಇದ್ದೀರಾ ಅಂದರೆ ಕೊರಿಯರ್ ಮಾಡ್ತಾರೆ. ಕೊರಿಯರ್ ಅಂದ್ಬಿಟ್ಟು ಬರೀ ಒಂದು ಪೀಸ್ ಎರಡು ಪೀಸ್ ಎಲ್ಲ ಆರ್ಡರ್ ಮಾಡಬೇಡಿ, ಫೋನ್ ಮಾಡಿಬಿಡಿ. ಸೊ ಲಾರ್ಜ್ ಕ್ವಾಂಟಿಟಿ, ಒಂದು ಕೆ ಜಿ ಗಟ್ಟಲೆ ಬೇಕು ಅಂದರೆ ಸೊ ನಿಮ್ಮ ಫಂಕ್ಷನ್ಗೆ ಎಲ್ಲನೂ ಕಾಲ್ ಮಾಡಿದ್ರೆ ಡೆಲಿವರ್ ಮಾಡ್ತಾರೆ. ಬೇಕಾದ್ರೆ ಅವ್ರ ನಂಬರ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ, ಚೆಕ್ ಮಾಡಿ. ಬಟ್ ಒಂದು ಸಲ ತಿನ್ನಬೇಕು, ಗೊತ್ತಾಗುತ್ತೆ. ಸೊ ಚಿರೋಟಿ ಥರನೂ ಇರುತ್ತೆ. ಸೊ ಒಬ್ಬಟ್ಟು ನಮ್ಮ ಏನಿದೆ ಹೋಳಿಗೆ ಆ ಕಾನ್ಸೆಪ್ಟು, ಹೂಡ್ನ ಕನಕ ಎಲ್ಲ ಇರುತ್ತೆ. ಒಂಥರ ಡಿಫ್ರೆಂಟ್ ಆದ ಡಿಶ್ಶು, ಮಸ್ಟ್ ಟ್ರೈ. ಸೊ ಇಲ್ಲಿದು ಲೊಕೇಶನು, ಬ್ರ್ಯಾಂಚ್ದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ, ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಈ ಜಾಗಕ್ಕೆ ಬರ್ಬೋದು, ಕನ್ಫ್ಯೂಸ್ ಆಗೋಲ್ಲ. ಆಮೇಲೆ ಕೊನೆಯದಾಗಿ ಈ ವಿಡಿಯೋನ ಜಾಸ್ತಿ ಲೈಕ್ ಮಾಡಿಬಿಟ್ಟು ತುಂಬ ಶೇರ್ ಮಾಡಿ. ಶೇರ್ ಮಾಡಿದಷ್ಟು ಇನ್ಫಾರ್ಮೇಷನ್ ಜಾಸ್ತಿ ಜನಕ್ಕೆ ಗೊತ್ತಾಗುತ್ತೆ. ಆಮೇಲೆ ಕೊನೆಯದಾಗಿ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಇದೇ ಥರ ವೀಡಿಯೋಸ್ ಡೈಲಿ ಬರ್ತಾ ಇರುತ್ತೆ. ನಮಸ್ಕಾರ.